ವೆಲ್ಕಮ್ ಟು ಶ್ರೀ ವಿನಾಯಕ ಕಂಪ್ಯೂಟರ್ಸ್. ಸ್ನೇಹಿತರೆ, ಇದನ್ನ ಎಪ್ಸಾನ್ L8050 PVC ಕಾರ್ಡ್ ಪ್ರಿಂಟರ್ ಇದನ್ನು ಅನ್ಬಾಕ್ಸಿಂಗ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಇದರಲ್ಲಿ ಏನೆಲ್ಲ ಐಟಮ್ಸ್ ಇರುತ್ತೆ. ಓಕೆ, ಲೆಟ್ ಸ್ಟಾರ್ಟ್. ಓಕೆ, ನಾನು ನಿಮಗೆ ಕಂಪ್ಲೀಟ್ ಕೊರಿಯರ್ ಪ್ಯಾಕಿಂಗ್ ಹೇಗೆ ಬಂದಿದೆ ಹಾಗೆ ತೋರಿಸ್ತಾ ಇದ್ದೀನಿ. ಓಕೆ, ಫಸ್ಟಿಗೆ ನಾನು ಟಾಪ್ ಓಪನ್ ಮಾಡ್ತಾ ಇದ್ದೀನಿ. ಓಕೆ, ಅಂದಾಗೆ ಇದರಲ್ಲಿ ಇನ್ಸೈಡ್ ದ ಬಾಕ್ಸ್ ಐಟಮ್ಸ್ ಏನೇನಿರುತ್ತೆ ನೋಡೋಣ. ಓಕೆ, ಫಸ್ಟಿಗೆ ಒಂದು ಪ್ಲಾಸ್ಟಿಕ್ ಕವರ್ ಇದೆ, ಅದ್ರ ಜೊತೆಗೆ ಒಂದು PVC ಕಾರ್ಡ್ ಟ್ರೇ ಇದೆ. ಇದರಲ್ಲಿ ಒಂದು ಥಿಂಗ್ ಏನಪ್ಪ ಅಂತ ಹೇಳಿದ್ರೆ USB ಕೇಬಲ್ ಜೊತೆ ಬಂದಿಲ್ಲ, ಪವರ್ ಕೇಬಲ್ ಬಂದಿರುತ್ತೆ. ವೈಫೈ ಇರೋದ್ರಿಂದ ಸ್ವಲ್ಪ ಅಡ್ವಾನ್ಸ್ ಟೆಕ್ನಾಲಜಿ ಮಾಡಿದ್ದಾರೆ. ಓಕೆ, ನಾನು 6 ಕಲರ್ಸ್ ಇಂಕ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆ, ಕಂಪ್ಲೀಟ್ ಲೈಟ್, ಡಾರ್ಕ್, ಆಲ್ 6 ಕಲರ್ಸ್ ರೆಡಿ ಇದೆ. ಓಕೆ, ಪ್ರಿಂಟರ್ ನಾನು ಲಿಫ್ಟ್ ಮಾಡ್ತಾ ಇದ್ದೀನಿ. ಕಂಪ್ಲೀಟ್ ಪ್ಯಾಕಿಂಗ್ ಇದೆ. ಓಕೆ, ರೈಟ್. ಮೊದಲಿಗೆ ಔಟ್ಸೈಡ್ ಪೋರ್ಟ್ಸ್ ಏನೇನಿದೆ ನೋಡೋಣ. ಲೈಟ್ ಪವರ್ ಸಪ್ಲೈ ಇದೆ, ಪವರ್ ಸಪ್ಲೈ ಕನೆಕ್ಟ್ ಮಾಡುವಂತಹ ಪೋರ್ಟ್ ಇದೆ. ನಂತರ USB ಪೋರ್ಟ್, ಅದಾದ ನಂತರ ಓಕೆ ಪವರ್ ಬಟನ್, ವೈಫೈ, ಸ್ಟಾಪ್ ಬಟನ್, ಕಲರ್ ಫಿಲ್ ಮಾಡುವಂಥ ಇಂಡಿಕೇಟರ್ಸ್. ಓಕೆ, ನಂತರ ಪೇಪರ್ ಫೀಡರ್. ಓಕೆ, ಅಡ್ಜಸ್ಟ್ಮೆಂಟ್. ಓಕೆ, ನಾನು ಫ್ರಂಟಲ್ಲಿ ಹಾಕಿರ್ತಕ್ಕಂಥ ಟೇಪ್ ತೆಗಿತಾ ಇದ್ದೀನಿ. ಇದರಲ್ಲಿ ನೀವು ನೋಡ್ಬೋದು PVC ಕಾರ್ಡ್ ಟ್ರೇ ಇದೆ, ಪೇಪರ್ ಔಟರ್ ಅಂತ ಹೇಳ್ತೀವಿ. ಓಕೆ, ಇನ್ಸೈಡ್ ನಾವಿಲ್ಲಿ ಅಬ್ಸರ್ವ್ ಮಾಡೋ ಹಾಗೆ ಇನ್ಸೈಡ್ ದ ಪ್ರಿಂಟರ್ ಹೆಡ್ ಇದೆ. ಹೆಡ್ನ ಮೇಲ್ಗಡೆ ಇರ್ತಕ್ಕಂಥ ಕಂಪ್ಲೀಟ್ ಟೇಪ್ ನಾನು ರಿಮೂವ್ ಮಾಡ್ತಾ ಇದ್ದೀನಿ. ಹೆಡ್ಡಲ್ಲಿ ಒಂದು ಲಾಕಿಂಗ್ ಸಿಸ್ಟಮ್ ಇದೆ, ಹಿಂಗೆ ಫಿಲ್ ಮಾಡೋ ಜಾಗಗಳು ತೋರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ರೀಸೆಟ್ ಕೌಂಟರ್ ಅಂದರೆ ವೇಸ್ಟಿಂಗ್ ಪ್ಯಾಡ್ ಕೂತ್ಕೊಳ್ಳುವಂತಹ ಜಾಗ ಇದೆ. ಓಕೆ ಸ್ನೇಹಿತರೆ, ಈಗ PVC ಕಾರ್ಡ್ ಪ್ರಿಂಟರ್ನ ಎಪ್ಸಾನ್ L8050 ಪ್ರಿಂಟರ್ ಡ್ರೈವರ್ಸ್ನ ಡೌನ್ಲೋಡ್ ಮಾಡೋದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ. ಒನ್ ಥಿಂಗ್ ಇದರಲ್ಲಿ ಹೇಗೆ ಅಂತ ಹೇಳಿದ್ರೆ, ನಿಮಗೆ Windows 10 ಅಥವಾ Windows 11 64 ಬಿಟ್ಟೇ ಇರಬೇಕು. ಇಲ್ಲ ಅಂತ ಹೇಳಿದ್ರೆ PVC ಕಾರ್ಡ್ ಪ್ರಿಂಟ್ ಮಾಡುವಂತಹ ಯುಟಿಲಿಟಿ ಸಾಫ್ಟ್ವೇರ್ ಏನಿದೆ ಅದು ಸಪೋರ್ಟ್ ಆಗಲ್ಲ. ಅಂದಾಗೆ Windows 7 64 ಬಿಟ್ ಅಥವಾ 8.1 64 ಬಿಟ್ಟಲ್ಲಿ ಓನ್ಲಿ ನಾರ್ಮಲ್ ಪ್ರಿಂಟಿಂಗ್ ಆಗುತ್ತೆ, ಫೋಟೋ ಕಾರ್ಡ್ ಪ್ರಿಂಟ್ಸ್ ಎಲ್ಲ ತೆಗಿಬೋದು. ಬಟ್ PVC ಕಾರ್ಡ್ ಯುಟಿಲಿಟಿ ಸಾಫ್ಟ್ವೇರ್ ಏನು ಅವರು ಇನ್ಬಿಲ್ಟ್ ಕೊಟ್ಟಿದ್ದಾರೆ, ಅದಕ್ಕೆ ನಾವು Windows 10 ಅಥವಾ Windows 11 64 ಬಿಟ್ಟೇ ಇರಬೇಕಾಗತ್ತೆ. ನಾನು ನಿಮಗೆ ಇಲ್ಲಿ ಶೋ ಮಾಡ್ತಿರೋ ಹಾಗೆ ಬೋತ್ ಡ್ರೈವರ್ಸ್, ಪ್ರಿಂಟರ್ ಡ್ರೈವರ್ಸ್ ಮತ್ತು ಯುಟಿಲಿಟಿ ಫೋಟೋ, ಎಪ್ಸನ್ ಫೋಟೋ ಪ್ಲಸ್ ವರ್ಷನ್ ಏನಿದೆ ಅದೆರಡನ್ನೂ ಸಹ ನಾನು ಈಗ ಡೌನ್ಲೋಡ್ ಮಾಡ್ತಾ ಇದ್ದೀನಿ. ಓಕೆ, ಕಂಪ್ಲೀಟ್ ಡೌನ್ಲೋಡ್ ಆಗಿದೆ. ಇನ್ಸ್ಟಾಲೇಷನ್ ಸ್ಟೆಪ್ಸ್ ಎಲ್ಲ ನಿಮಗೆ ಗೊತ್ತಿರುತ್ತೆ. ನೆಕ್ಸ್ಟ್ ಅಂತ ಕೊಡ್ತಾ ಹೋದರೆ USB ಕೇಬಲ್ ರೆಡಿ ಇಟ್ಕೊಂಡಿರಬೇಕು. ಪವರ್ ಆನ್ ಮಾಡಿ ಅಂತ ಹೇಳುತ್ತೆ. ಜಸ್ಟ್ ಪವರ್ ಆನ್ ಮಾಡಿದ್ರೆ ಸಾಕು, ಕಂಪ್ಲೀಟ್ ಇನ್ಸ್ಟಾಲೇಷನ್ ಕಂಪ್ಲೀಟ್ ಆಗುತ್ತೆ. ಈಗ PVC ಕಾರ್ಡ್ನ ಪ್ರಿಂಟ್ ಮಾಡೋ ಮೆಥಡ್ಸ್ನ ತೋರಿಸ್ಕೊಡ್ತೀನಿ. ಓಕೆ, ಇದರಲ್ಲಿ ಈ ಸಾಫ್ಟ್ವೇರ್ ನೀವು ಅಬ್ಸರ್ವ್ ಮಾಡ್ಬೋದು. ಯಾವುದಾದ್ರು ಸ್ಕ್ಯಾನರ್ ಡಾಕ್ಯುಮೆಂಟ್ಸ್ನ ಇಟ್ಕೊಳ್ಳಿ. ನಾನು ನಿಮಗೆ ಒಂದು ಪ್ಯಾನ್ ಕಾರ್ಡ್ ಬ್ಯಾಕ್ ಸೈಡ್ ಶೋ ಮಾಡ್ತಾ ಇದ್ದೀನಿ. ಇಲ್ಲಿ ಎನ್ಲಾರ್ಜ್ ಅಂತ ಒಂದು ಆಪ್ಷನ್ ಇದೆ. ನೀವು ಇಲ್ಲಿ ಕ್ಲಿಕ್ ಮಾಡ್ಕೊಂಡು ರೊಟೇಟ್ ಇದೆಲ್ಲ ಮಾಡ್ಕೊಂಡು ಎನ್ಲಾರ್ಜ್ ಅಂತ ಮಾಡಿದ್ರೆ ಎಷ್ಟು ಸಾಧ್ಯ ಅಷ್ಟು ಕಾರ್ಡ್ ಆ ಸೈಜ್ ಆ ಪ್ಯಾಟ್ರನ್ ಏನು ಕೊಟ್ಟಿದ್ದಾರೆ ಅದಕ್ಕೆ ಕಂಪ್ಲೀಟ್ ಫಿಟ್ ಆಗಬೇಕು. ಓಕೆ, ಕಾರ್ನರ್ ಇಟ್ಕೊಂಡು ನೀವು ಅಡ್ಜಸ್ಟ್ ಮಾಡ್ಕೊಂಡ್ರೆ ಫಿಟ್ ಆಗುತ್ತೆ. ಅದಾದ ನಂತರ ನೀವು ಇಲ್ಲಿ ಜಸ್ಟ್ ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ಮೇಲ್ಗಡೆ ಯಾವುದೇ ರೀತಿ ಆಪ್ಷನ್ಸ್ನ ಸೆಲೆಕ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಡೈರೆಕ್ಟ್ ಸೆಂಡ್ ಪ್ರಿಂಟಿಂಗ್ ಅಂತ ಕೊಟ್ಟರೆ ಆಯಿತು. ಓಕೆ, ನೀವು ನೋಡಿ ಇಲ್ಲೊಂದು ರೈಟ್ ಮಾರ್ಕ್ ಸಿಂಬಲ್ ಬರುತ್ತೆ, ಜಸ್ಟ್ ಕ್ಲಿಕ್ ಆನ್ ಓಕೆ. ಈಗ PVC ಕಾರ್ಡ್ಗೆ ಆಲ್ರೆಡಿ
ನಾನು ಟ್ರೇ ಫೀಡ್ ಮಾಡಿ ಇಟ್ಟಿದ್ದೀನಿ. ನೀವು ಅಬ್ಸರ್ವ್ ಮಾಡ್ಬೋದು ಎಪ್ಸಾನ್ L8050 ಯಾವ ರೀತಿ ಪ್ರಿಂಟ್ ಆಗ್ತಿದೆ ಅನ್ನೋದನ್ನು ನೀವು ಗಮನಿಸ್ಬೋದು. ಓಕೆ, ಥ್ಯಾಂಕ್ಸ್ ಫಾರ್ ವಾಚಿಂಗ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ ಯು.